ಅಹೇ ಸುಂದರಿ, ಹೇಳುವಿನಿ ಕೇಳು. ಅದೇನು ಚೆನ್ನಾಗಿ ಹೇಳು ಸುಂದರಿ. ಪಾಡು ಪಾಡು ಮಾಧುವನೋ ನನ್ನ ಪಾಡು ಮಾಧುವನೋ ಕೊಡಲಿಕ ಸ್ವಾತಿಯಳು ಕೊಡಲಿಕ ಸ್ವಾತಿಯಳು ಕಾಳು ಅದೇನು ಚೆನ್ನಾಗಿ ಹೇಳು. ನಾನು ಬಂದ ಕೆಲಸವೇನೆಂದರೆ, ಅದೇನು ಸುಂದರಿ. ನಿಮ್ಮ ಅಕ್ಕಳಾದ ಸುಧೀಷ್ಣ ದೇವಿಯು ಜೇನುತುಪ್ಪ ತಾರೆಂದು ನನ್ನನ್ನು ಕಳಿಸಿರುವಳು. ಹೌದೇನು ಸ್ತ್ರೀಯಳೇ. ನನಗೆ ಜಾಗೃತಿಯಿಂದ ಮಧುವನ್ನು ಕೊಟ್ಟು ಕಳಿಸುವ ಅಣ್ಣ ಬರುವುದು ನಿಮಗೆ ಪುಣ್ಯ. ಆಹಾ, ಎನ್ನ ಪ್ರಾಣಾಧಾರಳಾದ ದೇವಿ, ಈ ಚಿತ್ರಪೀಠದಲ್ಲಿ ಕುಳಿತು ಬಾ. ಈ ನಿನ್ನ ಸುಂದರವಾದ ದೇಹ ಕುಸುಮವನ್ನು ಎನ್ನ ಹೃದಯ ಮಂದಿರ ಕರ್ಪಿಸುವುದೆಂಬಿಟ್ಟು ಏಯಮಾದ ಚರಣ ಕರ್ಪಿಸುವುದು ಇತವಲ್ಲ. ಅಯೇ ಮನೋಹರೇ, ಪರಪುರುಷನೆಂಬ ಭೇದ ಭಾವವನ್ನು ತರದು ನಿನ್ನ ಅಂಗ ಸಂಗದ ಸುಖವನ್ನಿತ್ತು ಎನ್ನನ್ನು ತೃಪ್ತಿಪಡಿಸು. ಇವಕ್ಕೆ ನಿನ್ನ ಇಷ್ಟವೇನಿದ್ದರೂ ಮರಮಾಡದ ತಿಳಿಸು. ತಕ್ಷಣ ತರಿಸಿಕೊಡುವ ಭಾಗ್ಯವತಿ, ಏಳು ನಿನ್ನ ಮನದ ಭೀತಿ, ಏಳು ನಿನ್ನ ಮನದ ವಿಮತವನ್ನು ಜಾಗೃತಿ. ಅಯ್ಯೇ ಸುಂದರಿ, ನಾನು ಬಂದ ಕೆಲಸವೇನು, ನೀನು ಮಾತನಾಡುವುದೇನು? ನಾನು ಕೇಳುವುದೇನು, ನೀನು ಮಾತನಾಡುವುದೇನು? ಅಯ್ಯೇ ಸುಂದರಿ, ಕೇಳು. ಅದೇನು ಚೆನ್ನಾಗಿ ಹೇಳಿಸ್ಕೋ ನನಗೆ. ಅದೇನು ಚೆನ್ನಾಗಿ ಹೇಳು ಸ್ತ್ರೀಯರೇ. ನಾನು ಬಂದ ಕೆಲಸವೇನು, ನೀನು ಮಾತನಾಡುವುದೇನು? ನಾನು ಏನು ಮಾತನಾಡಿದೆ ಸುಂದರಿ? ನನ್ನ ಪತಿಗಳಾದ ಗಂಧರ್ವರು ಈ ನಿನ್ನ ದುಡುಕುತನವನ್ನು ಕಂಡರೆ ನಿನ್ನನ್ನು ಜೀವದಿಂದ ಬಿಡಲಾರರು. ಅವರಂತ ಧೀರರಾಗಿದ್ದರೆ ಬರಲಿ ಎನ್ನೊಡನೆ ಮುಂದಕ್ಕೆ, ಅವರನ್ನು ಸೇರಿಸುವನೇ ಪುರಕ್ಕೆ. ಗಂಧರ್ವ ಪತಿಗಳಾದ ನನ್ನ ಬಯಸಬೇಡ, ಕೀಚಕಾಗ್ಬೇಡ, ಭೀಮಣಿ. ಅಯ್ಯೇ ಚಂದ್ರಮುಖಿ, ಅಣ್ಣಯ್ಯ ಬೋಳಿರ ಸಂದರು ನಿನ್ನ ಕೂಡಿಸುವುದನ್ನು ಕೊಡುವ ಪುಣ್ಯವನ್ನು ಕಾಣದೆ ಎಲ್ಲಿರುವರೋ ಏನೋ. ಅಯ್ಯೇ ಸುಂದರೇ, ಈ ನಿನ್ನ ಚಂದ್ರವದನವಂ ಕಂಡು ಕಮಲವು ಬಾಯಿ ಬಿಚ್ಚಿತು, ಮುಂಗುರುಗಳನ್ನು ನೋಡಿ ಕೇಳಿಗೆ ಮುಳ್ಳಾಯಿತು. ಅಯ್ಯೇ ಸುಂದರೇ, ನಿನ್ನ ನಾಸಿಕವಂ ಕಂಡು ಸಂಪಿಗೆಯು ಭೃಂಗನೋಳು ವೈರತ್ವ ತಟ್ಟಿತು, ನಿನ್ನನ್ನು ಕಂಡುವನ್ನು ಕಂಡು ಕಥವು ತನ್ನ ಶಿರಸ್ಸಿಗೆ ಮಣ್ಣಾಕಿ ಕಂಡಿತು. ಈ ನಿನ್ನ
ದಂತ ಪಂಕ್ತಿಗಳಂ ಕಂಡು ದಾಳಿಂಬರ ಬಾಯಿ ಬಿಚ್ಚಿತು ಉಗುರುಗಳನ್ನು ಕಂಡು ಕೇದಿಗೆಯ ಮುಳ್ಳಾಯಿತು. ಅಯ್ಯೇ ಕಾಮಿನಿ, ನಿನ್ನ ಕೇಶ ರಾಶಿಯಂ ಕಂಡು ಕಾರ್ಮೇಘವು ಕಂಬನಿಗರಿಯಲು ಆರಂಭಿಸಿತು. ಈ ನಿನ್ನ ಪಾಲಂಗಳನ್ನು ನೋಡಿ ಕೂರ್ಮ ನೀರಿನೊಳಗೆ ಮುಳುಗಿದರು. ಅಯ್ಯೇ ಉಡುರಾಜಮುಖಿ, ಅತಿ ಶೋಭಾಯಮಾನವಾಗಿ ತೋರ್ಪೈ ನಿನ್ನ ಕುಂಭ ಕುಚದ್ವಯಂಗಳನ್ನು ಕಂಡು ವಿಸ್ತರಿಸಲಾರದ ಚಕ್ರವಾಕ್ತಾಯಂಗಳು ಅಂತರಕ್ಷಕ್ಕೆ ಬಾವಲತೆಯಂ ಕಂಡು ಕಾರ್ಮೇಘವು ಉಡಿಯಾಯಿತು. ಅದೇ ಸರ್ಪವೇಣಿಯೇ, ನಿನ್ನ ಪಾದ ಕೊಪ್ಪುವ ಇಲ್ಲು ಪೈಜನ ಕಾಲ್ಗಡಗ ಸರಂಪಳಿಯಿಂದ ಅಲಂಕೃತವಾಗಿ ಕಾಳ್ಗತ್ತಿಗೆ ನಡೆಯುವುದಂ ಕಂಡು ಸಾರಮೆಯ ಸಂಗೀತ ಸಾಹಿತ್ಯವೇ ನಿಂತು ಹೋಯಿತು. ಅಯ್ಯೇ ಇಂದು ವದನೆಯೇ, ಗಜೇಂದ್ರನ ಸೊಂಡಲಿನಂತೆ ತೋರ್ಪೈ ನಿನ್ನ ಕರಗಳಿಗೊಪ್ಪುವ ಕಂಕಣ ಬಳ ಹರಡೆ ಕೈ ಕಟ್ಟು ಬಾಜು ಬಂದಿ ಮುಂತಾದ ಹೇಮಗಾಭರಣ ಅಲಂಕೃತವಾಗಿ ಮನ್ಮಥನಿಗೆ ಎತ್ತಿ ಹಿಡಿದುದಂತೆ ತೋರ್ಪುವುದು. ಎನ್ನುವುದನೆಯೇ, ನೀಳಮಾದ ಕರಗಳಿಂದ ಎನ್ನ ಕೆನ್ನೆಗೆ ಒಂದು ದೆಬ್ಬೆಯನ್ನು ಒಡೆದರೂ ನನಗೆ ನಿನ್ನ ಮೇಲೆ ಎಳ್ಳಷ್ಟಾದರೂ ಸಿಟ್ಟು ಬಾರದು. ನೀರಜಾಕ್ಷಿ, ಇದು ಅಲ್ಲದೆ ಈ ನಿನ್ನ ನಯನಗಳ ಬೆಳಕಿನ ಜಲ್ಪಿಗೆ ನೀರಿನೊಳ ಸರಿಸಾಡುವ ಎಳೆ ಮೀನುಗಳ ಮೇಲಕ್ಕೆದ್ದು ಕುಪ್ಪಳಿಸಿ ಅಯ್ಯೇ ಸರ್ಪವೇಣಿ, ನಿನ್ನ ಸೌಂದರ್ಯ ರೂಪರಾಶಿಯಂ ಇಷ್ಟೇ ಎಂದಾದರೂ ವರ್ಣಿಸಲಾಗದು.